ಊರ್ಜಿತ ಪ್ರಬಲನಾದ ಬೆಲೆ ಈ ಕಿರೀಟಿ ಅಸುರ ಕುಲ ಮೇಟಿ ಈ ತ್ರಿಭುವನಂಗೊಳ್ಳು ನಿನಗೆ ಯಾರು ಶಾಟಿ ಮತ್ತಾರವನು ಪರಮಾತ್ಮ ಯಾವ ಪಟು ಪಟರೆಂಬ ಪಟಲದೊಳಗೆ ಹಟಡರ ಪೈಗೆ ಸುಪಟನಂದನಿಸಿದ ನೀನೇ ಮೇಟಿ ಹಾ ಕುಟಿಲಪತಿ ವಿಧನಾದ ಕೌರವನೆಂಬ ಕುಲಕಂಟಕನ ಕಟಕದೋ ಮಕಟವರ್ತನರಾದ ಸಲ್ಯಾದಿ ಸಮಸಪ್ತಕರೆಂಬ ಸಾಗ ಸಾಗರವನ್ನು ಸರ್ವನೆ ಸುರಿದು ಬರಿದು ಮಾಡಿದೆ ದಶ ದಿಕ್ಕಟಂಗದೋಳು ಉತ್ಕೃಷ್ಟತರವಾದ ಸತ್ಕೀರ್ತಿಯನ್ನು ಸಂಪಾದಿಸಿದೆ ಸೈ ಬಲಾಬಲ ಅರ್ಜುನ ಕ್ಷಣಸ್ಥನ ಬಿಲ್ ವಿದ್ಯೆದೋಳು ಕೊಲ್ಲಿದ ನಿಂದೆನಿಸಿದೆ ಕಲಿಬೀಸ್ಮಾದಿ ಕದನ ಪ್ರಚಿತೋಳು ಪ್ರಬುದ್ಧನೆಂದನಿಸಿದ ನೀನೇ ಮತ್ತು ಪ್ರವೀಣ ಭುಜಬಲೋರ್ದಂಡ ಕೋದಂಡ ಪಾಂಡಿತ್ಯ ಧನುರ್ವಿದ್ಯೆದೋಳು ದುರಿಣ ಆದರೂ ಸಮಸಪ್ತಕರೆಂಬ ಪ್ರಮುಖರನ್ನು ವಿಮುಖರನ್ನಾಗಿ ಮಾಡಿ ಕ್ರಮದಿಂದ ಗೆದ್ದ ಬಳಿಕ ನಮ್ಮೋಳು ಬಿತ್ತಬಂ ಕೊಡುವ ಪ್ರಸಿದ್ಧ ಸುಮಟನಿನ್ನಾರ್ಯ ಜಯಾಂಗನಿಯನ್ನು ವೆಲಿಸುವ ಸುರನರ ಗರುಡ ಗಂಧರ್ವರಾದಿಗಳು ನಿನಗೆ ಸರಿಯಾ ತಸ್ಮಾತ್ ನಾವು ಇಲ್ಲಿರುವ ಜಾತಕ್ಕೆ ಹೋಗೋಣ ನಮ್ಮ ಪಾಳ್ಯಕ್ಕೆ ಹಕ್ಲಾನಂದ ತಮಚ್ಚಂಗ ವಿಚ್ಛೇದನ ದಿವಾಕರನೋಳಿ ಪ್ರಾದಿಸುವ ಹೇಮರಹರ ಸುಕ್ಲಾನ ನಿಧಿ ಪ್ರಾಕ್ಲಮತಿ ವಿಧನೆ ಮತ್ವಿಜ್ಞಾಪನೆಯನ್ನು ಮಲ್ಲಿಸ ಕೃಪಾಕರ ಅದೇನೇ ಅವರ ತಮ್ಮ ಕೃಪಕಟಕ್ಷವೆಂಬ ಬಾಹುಬಲದಿಂದ ಲಕ್ಷ್ಯವಿಲ್ಲದ ಸಮಸಪ್ತಕರೆಂಬ ವಕ್ತಿಗಳನ್ನು ಬಳಿರಿ ತಕ್ಷಣ ಶಿಕ್ಷಿಸರನು ವಿಶಕ್ಷಣನೆಂಬ ದಕ್ಷನೆಂದನಿಸಿದನು ರಾಕ್ಷಸಾಂತಕನಾದ ಪಕ್ಷಿ ವಾಹನನೇ ವಿಂದಿನ ಅವಧಿಯ ಲಕ್ಷ್ಮಿಗಳನ್ನು ಪ್ರಾಣಿಗ್ರಹಣ ಮಾಡಿಕೊಂಡನು ಪುಲ್ಲಲೋಚನೆ ಹೊರವಲವನ್ನು ತಲ್ಲನಿಸುವಂತೆ ಕುರುಹಲದಿ ಬಿಲ್ ಬಿದ್ದದಳ ಬಲ್ಲಿದ ನಾದ ಕಲಿವೀಸ್ವನಂ ಜೈಷೆ ಥಾಂಗನಿಗೆ ಮನಲ್ಲ ಎನ್ನಲಿಸಿದನು ನಾರಾಯಣ ಅರ್ಜುನ ಪೂರ್ವವನ್ನು ಸೊಲ್ಲು ಕೇಳುವುದು ನೋಡು ವಿತ್ತದಳ ಬಲ್ಲಿದ ನಾದ ಕಲಿ ಕರ್ಣನಂ ಜಯಿಸಬೇಕೆಂದು ಎಲ್ಲ ಮನೋ ಉಲ್ಲಾಸಗೊಂಡು ಮುಂದರಿಯುವುದಿನ್ನು ವರ್ಣ ಈನನಾದ ಕರ್ಣನಂ ಮಾತ್ರ ಎನ್ನ ಶಸ್ತ್ರಾಸ್ತ್ರಗಳಿಂದ ಕೆಡಗಿ ರಣದೇವಿ ಸಂಭೂತಳಾದ ವಿಜಯಾಂಗನಿಗೆ ಒಲಿಸಿದ ಬಿಡನೇನು ಮುರಹರಿ ಭಕ್ತರೊತ್ತಾರಿ ಅಸಮವೀರನು ಶಸ್ತ್ರಾಜನು ಸಮರಸೂರನು ಸೋತ ಪುತ್ರನು ಗಾಂಡಿವಿ ಮಾಯಾವಿ ಅಸಮವೀರನು ಶಸ್ತ್ರತೇಜನು ಸಮರಸೂರನು ಸೋತ ಪುತ್ರನು ಸುಭದ್ರಿಕಾಂತನೇ ಲಕ್ಷ್ಮೀಕಾಂತನೇ ಆತನ ಪ್ರಳಯ ಪ್ರಜ್ವಲಯ ಸರಗಳ ಚಪ್ಪಳ ಕೇಳಿ ಕಿರೀಟಿ ಅಸುರ ಕುಲಮೇಟಿ ಆತನ ಪ್ರಳಯ ಪ್ರಜ್ವಲಯ ಸರಗಳ ಚಪ್ಪಳ ಕೇಳಿ ಸೇನೆಯು ಒದರಿ ಚದುರಿ ಬೆದರಿ ಓಡುವುದು ಗಾಂಡಿವಿ ಮಾಯಾವಿ ಸೇನೆಯು ಒದರಿ ಚದುರಿ ಬೆದರಿ ಓಡುವುದು ಶತತ ವೀರ ಸೂರ ಕರ್ಣ ಶತತ ವೀರ ಸೂರ ಕರ್ಣ ಶತತ ವೀರ ಸೂರ ಕರ್ಣ ಅರ್ಜುನ ನಿನ್ನ ಒಣಗಟ್ಟಿನೂ ಆಗಿರಲಿ ಅದೇ ತಕ್ಕೆ ಪರಮಾತ್ಮ ದುರ್ಜನನಾದ ದುರ್ಯೋಧನನಿಗೆ ಬಲಭುಜನಾದ ಕರ್ಣನನ್ನು ಬಿಡದೆ ಕೆಣಕುವನೆಂದು ಹೇಳಿದೆಯಲ್ಲ ಸಹಜವಾಗಿ ಹೇಳುವನು ಮಾಧವ ಹಾಗಾದರೆ ನೀನು ಯಮಧರ್ಮನೇನು ನಾನೇನು ಯಮಧರ್ಮನಲ್ಲ ಸಹಜ ಅದು ನಿಜ ಎನ್ನ ಅಗ್ರಜನಿಗೆ ಯಮನು ತಂದೆ ಎನಿಸಿದ ಕಾರಣ ಎನಗೊಂದು ಪಕ್ಷದಲ್ಲಿ ತಂದೆಯಾಗಬಲ್ಲನು ದೇವಾ ಪಾರ್ಥ ಆತನ ಅಂತಃಕರಣದಿಂದ ಬಳಿರೇ ಕರ್ಣನ ಮಾತ್ರ ಜಯಿಸುವನು ನಾರಾಯಣ ಪಾರ್ಥನೆ ಕರ್ಣನೆ ನೀನು ಜರಿಯುವೆ ದೂತರವೇನೋ ಕರ್ಣನೆ ನೀನು ಪಾರ್ಥನೆ ಕರ್ಣನೆ ನೀನು ಜರಿಯುವೆ ದೂತರವೇನೋ ಕರ್ಣನೆ ನೀನು ಲಕ್ಷ್ಮೀಕಾಂತನೇ ನಾಯಿ ಕೇಳು ನಾಯಿ
ಸೂರನ ರವಿಸುತ್ತನ ಕುರುಪತಿ ಬಲಭುಜನಾಗಿಯನು ಸಮರ ಸೂರನ ರವಿಸುತ್ತನ ಕುರುಪತಿ ಬಲಭುಜನಾಗಿಯನು ತಾವ ಕುಲದಲ್ಲಿ ಹುಟ್ಟಿದನೇನೋ ಯಾವ ಕುಲದಲ್ಲಿ ಹುಟ್ಟಿದರೆ ನೈಜ ಬಲದಿಂದ ನೈಜ ಬಲದಿಂದ ಗೆಲ್ಲುವನು ಮಾತನೆ ಕರ್ಮನೇನ ಗೆಲ್ಲುವೆನು ಕರನೇನ ಮಾತನೆ ಕರ್ಮನೇನು ಅರ್ಥ ಜಗತ್ಕರ್ತ ಕರ್ಣನನ್ನು ಕುಲಹೀನನಂತೆ ಹೇಳಿಸಬೇಡ ನೀನು ಮಾತ್ರ ಅವನನ್ನು ಹೊಗಳಬೇಡ. ಪರಾಕ್ರಮಿಶಾಲಿ ಎಂಬ ರತ್ನವು ದಾವ ಕುಲದಲ್ಲಿ ಹುಟ್ಟಿದರೆ ಕೆಳಕೊಡ. ತನ್ನ ನೈಜ ಬಲದಿಂದ ಸರ್ವರನ್ನು ಜಯಿಸಿ ಅವನ ಮುಂದೆ ರಾಜನಾಗಲಾರನೇನು ಹೋಗಿರಿ ಲಕ್ಷ್ಮೀಕಾಂತನೇ ಪತ್ರಿಕಾಂತನೇ ಪಂಥದಿಂದ ಕರ್ಣನ ತಲೆ ಗಗನಾಂತರಕ್ಕೆ ಹಾರಿಸಿದರೆ ಆರಿಸಿ ಬಿಟ್ಟೋಡೆ ಯಾರ ಕುಂತಿದೇವಿ ಗರ್ಭದಲ್ಲಿ ಹುಟ್ಟಿ ಸಾರ್ಥಕವೇನೋ ನಾರಾಯಣ. ನಾಳಿನ ಸಮರಂಗಣದಲ್ಲಿ ನೋಡು ಎನ್ನ ಭುಜಬಲದ ತಾಳ ಚಾಚಿಕೆಯಾಗಲ್ಲ ಅದೇಯ ಪರಮಾತ್ಮ. ಲೋಕದಲ್ಲಿ ದಾವನಾದರೇನು ದಾರಾದರೇನು ತಾನು ಜಯಿಸುವ ಶಕ್ತಿಯಿದ್ದ ಕಾಲಕ್ಕೂ ಮುಂಚಿತವಾಗಿ ತನ್ನ ಶಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳಬಾರದು. ಓ ಪಾರ್ಥ ಛಲಜಾಕ್ಷನೇ ಕಲಿಪಾರ್ಥನೇ ಕಲಗದೊಳು ಕರ್ಣನಂ ಗೆಲ್ಲುವನೆಂದು ಮೊದಲೇ ಶಪಥವ ಮಾಡಿ ಈ ನಾಲಿಗೆಯಿಂದ ನುಡಿದಿರುವನು. ಹುಟ್ಟಿದ ನುಡಿ ಸೆಡೆಯಾದರೆ ನಾನು ನುಡಿದ ನುಡಿಯು ಸೆಡೆಯಾದರೆ ಈ ಜಡವೇಗವನ್ನು ಕೆಡಗದೆ ಬಿಡಬಲ್ಲನೇನೋ ಕಡಲ ಸೀನಾ ಕೇಳನ್ನೋ ಜನ ಹೇಳುವೆ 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 ಕೇಳೋ ನಿಪಾತ ಮಾಡಿರುವೆ ಜಪತ ಹೇಳುವೆ ಕೇಳೋ ನಿಪಾತ ಮಾಡಿರುವೆ ಜಪತ ಚೆನ್ನಾಯ್ತು ಚೆನ್ನಾಗಿ ಹೇಳು. ನೀನು ನುಡಿದ ನುಡಿಯನು ನಾನು ನಡೆಸಿಕೊಡುವೆನು ಮಾಡುವರಿಂದೇನು ನೀನು ನುಡಿದ ನುಡಿಯನು ನಾನು ನಡೆಸಿಕೊಡುವೆನು ಮಾಡುವರಿಂದೇನು ಅಮ್ಮಾಯ ಬಾಳಕ್ಕೆ ಹೋಗೋದು ಅಮ್ಮಾಯ ಬಾಳಕ್ಕೆ ಹೋಗೋದು ಹೇಳುವೆ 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 ಕೇಳು ಮಾತ ಮಾಡಿರುವೆ ನಿಂದೆ ಜಪತ ಮಾಡಿರುವೆ ನಿಂದೆ ಜಪತ ಮಾಡಿರುವೆ ನಿಂದೆ ಜಪತ ಬಲ ಬಲ ಕಲಿಪಾರ್ಥನೆ ಜಗತ್ಕರ್ತನೇ ಕರ್ಣನನ್ನು ಛಲದಿಂದ ಗೆಲ್ಲುವನೆಂದು ನೀ ನುಡಿದ ನುಡಿ ಮಾತ್ರ ಸೆಟೆ ಮಾಡದೆ ನಡೆಸಿಕೊಡುವೆನು ನಾನು. ನಡೆಸಿಕೊಡದಿದ್ದರೆ ಇಲ್ಲದಿದ್ದರೆ ಎನ್ನ ತೆಲಿಗೆ ಕುಂದು ಬರುವುದು ಮಾಡುವುದಿನ್ನೇನು. ಹಾ ಸಮಸಪ್ತಕರು ಕಾಳಗವನ್ನು ತೆರೆಸಿ ತಮ್ಮ ನಿಲಯಕ್ಕೆ ಗೈದಿಯರು ಗಳಿಲಿನಿ ವಾಗಿ ಎಂಬರಳಿಸಿ ಅಯಮ ಬೋಳೈಸಿ ನಮ್ಮ ಶಿವರಕ್ಕೆ ಅರ್ಥವನ್ನು ಬಿಡುವನು ಫಲ್ಗುಣ ಭಾರತವೇರು ತಕ್ಷಣ ಲಕ್ಷ್ಮೀಕಾಂತನೆ ಕೇಳು ವಕ್ಷಲನ ಶೋಕ. ಹೇ ನಾರಾಯಣ ಅರ್ಜುನ ಲಕ್ಷ್ಮೀಕಾಂತನೆ ಕೇಳು
ವಾಕ್ಯಾಕ್ಷರದ ಶೋಕ ಅಕ್ಷಯವಾಗಿ ಶಿಕ್ಷುಗಳು ನಿರ್ಗೈತಿರು. ಹೇ ಸಪ್ತಗಿರಿ ವಾಸನೇ ಫಲ್ಗುಣನೇ ಪಕ್ಷಿ ವಾಹನನ ಇದರ ಪರಿಯನ್ನ ಉಸಿರೆನಿಗೆ. ಹೇ ನಾರಾಯಣ ಅರ್ಜುನ ಪಕ್ಷಿ ವಾಹನನ ಇದರ ಪರಿಯನ್ನ ಉಸಿರೆನಗೆ ಏಚಿದೇವಳು ಬಳಲಾರೆನು ಹರಿಯೇ. ಕೃಷ್ಣ ಕೃಷ್ಣ ನಿಶ್ಚಿಂತನಾದ ಲಕ್ಷ್ಮೀಕಾಂತನೇ ಸುಭದ್ರಿಕಾಂತನೇ ಮನ್ಮನಸ್ಪಂತಕ್ಕೆ ಸಮಸಪ್ತಕರಂ ಜಯಿಸಿದ ನಮ್ಮ ಸಂತೋಷ ಉತ್ಪತ್ತಿ ಉದಯವಾಗದಿರಲಕ್ಕೆ ಕಾರಣವೇನು? ಚಿತ್ತಸ್ವತವಾದ ದುರ್ಲಕ್ಷಣಗಳು ಎನ್ನ ಮನಸ್ಸಿಗೆ ಇಂಥ ಸಂಶಯ ಬರಲು ಕಾರಣವೇನು? ನಿಸ್ಕಾರಣವಾಗಿ ನೆತ್ತಂಗಳಳು ತಮ್ಮಷ್ಟಕ್ಕೆ ತಾವೇ ನಿರ್ಗೈತರು. ಇದು ಅಲ್ಲದೆ ಕಂಠದಲ್ಲಿ ಗದ್ಗದ ಸ್ವರದಿಂದ ಮಾತುಗಳ ಸಿಲಿಗೆ ಹೊರಬೀಳುವವು. ಚಟರದಳು ಶೋಕಾಗ್ನಿಯು ಕೆಲವರಿಗೆದ್ದು ಪ್ರಜ್ವಲಿಸುತ್ತಿರುವುದು. ಮಸದ ಸರಂಗಳು ಒಡಲೋಳು ಊರಿದಂತಾಗಿ ಉಸಿರಾಡುವುದಕ್ಕೆ ಉಪವಾಸವಾಗುವುದು. ಪರಿತಾಪವು ಮುಸುಗಿ ಮನ ಮುರುಗಿ ಕಳವಳಿಸುವುದು. ದೆಸೆ ದೆಸೆಗೆ ನೋಡಲು ಕಣ್ಣುಗಳು ಕತ್ತಲು ಮುಸುಗಿದಂತಾಯಿತು. ಅಸುರಾರಿಯೇ ದಶನಿಗೆ ಬದಲಿಸಬೇಡ, ಇದೇನು ಪರಮಾಶ್ಚರ್ಯೇ? ಎಲ್ಲ ಸಾರಥಿ ಅಳಿಯನಾದ ಅಭಿಮಾನಿಯನ್ನು ಕಾಗದಲ್ಲಿ ಅಳೆದುವ ಸಂಗತಿಯನ್ನು ಇವನಿಗೆ ಹೇಳಬಾರದು ಬಹುಶಃ. ಹೌದು ದೇವ. ಹೇಳಿದ ಕ್ಷಣವೇ ಎನ್ನ ಮೇಲೆ ಕೋಪಾತ್ಮರಿತನಾಗುವ. ಹೌದು ದೇವ. ಇವರ ಕಳವಳಿಕೆಗೆ ಏನು ತಿಳಿಯದವನಂತೆ ಸ್ವಲ್ಪ ವಿಶಾಂತಿಯನ್ನು ಕೇಳು. ಪರಮಾಯ ಕಳ್ಳ ಸರ್ವ ವಿಘ್ನರು ಬ್ರಾಹ್ಮಣಂದನಿಸಿದ ಪಾರ್ಥ ಜಗತ್ಕರ್ತ ಶಾಸ್ತ್ರಪಜ್ಞರಾದ ಸಮಸಪ್ತಗಳನ್ನ ಕಾದಾಡಿ ವಿದ್ಯಾಭ್ಯಾಸದಿಂದ ಈಗ ಆಗಿರಬಹುದೇನೋ. ಆಗಿಲ್ಲದ ವಿದ್ಯಾಭ್ಯಾಸವು ಈಗ ಎತ್ತಲಿಂದ ಉದ್ಭವಿಸುವುದು ಒಂದು ಸೂತನ. ದುರ್ಲಕ್ಷಣಗಳೇ ನಿಮಗೆ ಪ್ರಾರ್ಥವಾದ ಬಳಿಕ ದುರ್ಲಕ್ಷಣಗಳು ಎಂದಿಗೂ ತೋಚದೋ ಪಾರ್ಥ. ದುರದೋಗಿ ಸಮಸ್ತ ಅಂಬುಜಾಕ್ಷನಾಥ ಸಾಂಬ ಸಕನ್ಯೇ ವಿದ್ಯಾಭ್ಯಾಸದಿಂದ ಹೀಗಾಗಿರುವುದೆಂಬ ನಿನ್ನ ನುಡಿ ಮಾತ್ರ ನಾನೆಂದಿಗೂ ನಂಬಲಾರನು ಬೇಗನೆ. ಅದೇತಕ್ಕೆ ಪಲ್ಗುಣನೆ? ಅದು ಏತಕ್ಕೆಂದರೆ ವಿಂಧಕ್ಕೆ ವಿಂದ್ರ ಕೀಲಾತ್ರಿಯರ ಚಂದ್ರವರೊಡನೆ ಬಂದು ರಮಾದ ಕಾಳಗವ ಮಾಡಿದೆ. ಪುರಕ್ಕೆ ಗಾಳಿಯಮ್ಮಿಟ್ಟು ಮದಂದರಾದ ಕಾಲಕಯ ನಿವಾತ ಕೌಚಕರೆಂಬ ರಕ್ಕಸರಂ ಕೊಂದಿದೆ. ಸುರಾಸುರರು ತಲೆ ತೂಗುವಂತೆ ದೃಪದನ್ನು ನಿರ್ಮಿಸಿದ ಮಚ್ಚ ಯಂತ್ರವನ್ನು ಭೇದಿಸಿ ಸರ್ರನ ಸರದರಗಳ ಮಕುಟಾಗ್ರವಂ ಈ ಭೂಮಿಗೆ ತೆಕ್ಕುವಂತೆ ಮಾಡಿದೆ. ಮಂಡಲೇಶನ ಚಂಡಿಯಂ ಕಟ್ಟಿಕೊಂಡೊಯ್ದ ಭುಜಬಲ್ಲೋರ್ ತಂಡ ಕೋದಂಡ ಪಾಂಡಿತ್ಯನಾದ ಚಿತ್ರಸೇನೆ ನಮ್ಮ ಖಂಡನದೊಳಗೆ ಜಯಿಸಿದೆ. ರೋಷಾಭೀಷಣರಾದ ಕಲಿವಿಷ್ಣು ನಮ್ಮ ಕಥನದೊಳಗೆ ಕಾದಾಡಿ ಗೆಲ್ಲಿದೆ. ತತ್ಕಾಲದೋಳು ದ್ರೌಸದ ವಿದ್ದದಾಯಾಸವು ಇನ್ನೇತಕ್ಕೆ ಉದ್ಭವಿಸುವುದು ಮಧುಸೂದನ. ಇದು ಮಾತ್ರ ಕದನದಾಯಾಸವಲ್ಲೋ ಪದ್ಮಾಕ್ಷಿನಿಯೇ ಮುದದಿಂದ ತಿಳಿಪಿ ಹೇಳಿದರ ಮರ್ಮವನ್ನು ಬೇಗನೆ. ಕಲಿಪಾತನೆ ನೋಡಿ ಮನ ಉಲ್ಲಾಸವ ತೋರುವ ಕಲಿಪಾತನೆ ನೋಡಿ ಫಳವ ಮನ ಉಲ್ಲಾಸವ ತೋರುವ ಅಮಲಾಂಗಲಿಂದ ಕಂಗಳಿಸುವಂತ ಅಮಲಾಂಗಲಿಂದ ಕಂಗಳಿಸುವಂತ ಇಲ್ಲಿ ಇರುವಂತ ಕಾದರವ ಇಲ್ಲಿ ಇರುವಂತ ಕಾದರವ ಕಲಿಪಾತನೆ ನೋಡಿ ಫಳವ
ಕಡಲದ ಆಯಾಸವೋ ಮತ್ತಾವಾಯಾಸವೋ ನನಗೆ ತಿಳಿಯದು. ನಿನಗೆ ತಿಳಿಯದ ಕಾರ್ಯವು ಧಾವದಿರುವುದು ಪರಮಾತ್ಮ. ಇಲ್ಲಿ ನೋಡು, ನೋಡಿದರು ಶ್ರೀಹರಿ. ಸಲ್ಲಲಿತವಾದ ಮನ ಉಲ್ಲಾಸಗೊಳ್ಳುವಂತೆ ಈ ಸರೋವರದಲ್ಲಿ ಒಂದು ಕೊಳವಿರುವುದು. ಹಾ, ಸುಭದ್ರಿಕಾಂತನೇ, ಲಕ್ಷ್ಮೀಕಾಂತನೇ, ತಳತ್ತರಿಸುವ ಮರಿ ಮೀನುಗಳಿಂದ ಎಲ್ಲಿ ನೋಡಿದರೂ ಕಮಲಗಳಿಂದ ಶೋಭಿಸುವು. ಧನುಂಜಯನೇ, ಧನುಜಾರಿಯೇ, ನವರತ್ನಗಳಿಂದ ನಿರ್ಮಿಸಿದ ಸೋಪಾನ ಸರೋವರದಿಂದ ಒಡಗೂಡಿ ಶೃಂಗಾರವಾಗಿ ಕಪ್ಪಿಸುವ ಇಲ್ಲಿ ಒಂದು ಕಾಸರವಿರುವುದು. ನಿನ್ನಂತೆ ನನಗೂ ಸಹ ವಿದ್ಯದ ಆಯಾಸವಾಗಿರುವುದು. ಸರೋವರದಲ್ಲಿ ಸ್ನಾನವನ್ನು ಗೈದರೆ ಆಯಾಸ ಪರಿಹಾರ ಆಗುವುದೇನು ಫಲ್ಗುಣ. ಜಲಸ್ಥಾನಕ್ಕೆ ಹೋಗೋಣ ಕ್ಷಣ. ಎನ್ನಂತೆ ನಿನಗೂ ಸಹ ಕದನದ ಆಯಾಸವಾದರ ಜಲಸ್ಥಾನಕ್ಕೆ ಹೋಗೋಣ. ನಡಿ ಮದು ಕೈಟ ವರ್ತರ ಸಾರಥಿ ದೇವ, ಮಾಡುವನ ನೋಡುವವಿಲ್ಲೊಂದು ವ್ಯಕ್ತಿ ಆಗಲಿ ದೇವ. ಗೋಕುಲದಲ್ಲಿ ತಿಳಿಸುವನು ಇವನಿಗೆ ಸಂಶಯದ ಸಂಗತಿ. ಹಾ, ಮರೆ ಮಾತಿನಿಂದ ನರನಿಗೆ ಮಗನ ಮರಣವಾದ ವರ್ತಮಾನವನ್ನು ಹರಗುವನು ಜಾಗೃತಿ. ಆಗಲಿ ದೇವ. ಪಾರ್ಥ, ಜಗತ್ಕರ್ತ, ರಣನಾಯಾಸವು ತೀರಿಸಿಕೊಳ್ಳುವುದಕ್ಕೆ ಈ ಸರೋವರವು ನಮಗೆ ಬಹಳ ಪರಿಣಾಮವಾಯಿತು. ಹೌದೇ ಪರಮಾತ್ಮ. ನಾವೀರವರ ಪೈಕಿ ಕೊಳದಲ್ಲಿ ದಾರು ಭಾರವತ್ತಿನ ಪರ್ಯಂತರ ಮುಳುಗುವರು. ನೋಡೋಣ ಬಾ. ನಿನ್ನಿಷ್ಟವಂತಾಗಲಿ ಪರಮಾತ್ಮ. ಎಲ್ಲ ಸಾರಥಿ ದೇವ, ಅರ್ಜುನನ ಸಂಪೂರ್ಣ ನೀರಿನೊಳಗೆ ಮುಣಿಯದಂತಾಯಿತು. ಮುಳುಗಿಸಿಬಿಡ್ತೇಯಪ್ಪ. ನಮೋವಾಣಿ ಶಬ್ದದಂತೆ ಅಭಿಮಾನ್ಯನ ಮರಣವಾದ ಸಂಗತಿಯನ್ನು ಇವನ ಕರ್ಣಂಗಳಿಗೆ ಕೇಳುವಂತೆ ಎನ್ನ ಧ್ವನಿಯನ್ನು ಮಾಡುವೆನು. ವಿಜಯನೇ ಮಡಿದನು ನಿನ್ನಯ ತನಯನು, ಚಕ್ರಬಿಂಬವಂ ಹೊಕ್ಕು ಮುಡಿದನು ಸಡುತಾದಿಗಳ ಸೊಕ್ಕು, ಸುರನಲನಿಯರ ಚೆಲುವಿಗೆ ತಾಮನೆ ಬರಿದು ವೀರ ಸ್ವರ್ಗರೋಣನಾದನು ಪಾರ್ಥ. ಪಾರ್ಥ ಎಲ್ಲವಲ್ಲವೋ ಸುರೇಂದ್ರನಂದನನಿ, ನಿನ್ನ ತನೆಯನಾದ ಅಭಿಮಾನ್ಯನ ಚಕ್ರಬಿಂಬ ಕೋಟಿ ಎಂಬಕ್ಕೂ ಮುರುದನ ದುರ್ರತಾದಿಗಳ ಸೊಕ್ಕು, ಕೌರವನ ಸುತರ 100 ತೆಲಿಯನ್ನರದು ಬೀಡಾಡಿ ಸುರನಲ ನೀರ ಚೆಲುವಿಗೆ ತಾಮನೆ ಒಲಿದು ಕೊನೆಗೆ ವೀರ ಸ್ವರ್ಗರೋಧನಾದನು ಪಾರ್ಥ. ಈಗ ಅದನ್ನು ನೋಡು ನಿನ್ನ ಮಗನು ಅನರ್ಥ. ಅಯ್ಯೋ ಶಿವ ಶಿವ. ಏನು ಮೋಸವಾಯಿತು ಹೇ ಮಾಧವ, ಕೊಂಡು ಹೋಯಿತು ಎನ್ನ ಜೀವ. ಏನು ಮೋಸವಾಯಿತು ಹೇ ಮಾಧವ. ಏನು ಮೋಸವಾಯಿತು ಹೇ ಮಾಧವ, ಕೊಂಡು ಹೋಯಿತು ಎನ್ನ ಜೀವ. ಏನು ಮೋಸವಾಯಿತು ಹೇ ಮಾಧವ. ಮಗನ ಮರಣದ ವಾರ್ತೆ ಕೇಳಿ ಬಂದಿತು, ಇದೇ ನೀರಿನಲ್ಲಿ ಮುಳುಗುವಂತಾಯಿತು. ಹೇ ಕೃಷ್ಣ, ಹೇ ಮಾಧವ, ಬ್ರಹ್ಮಾಂಡವು ಮಂಡಲದಲ್ಲಿ ಅಡಗುವ ಶಕ್ತಿಯು ನಿನ್ನಲ್ಲಿದ್ದು ನನ್ನನ್ನು ಈ ನೀರಿನಲ್ಲಿ ಆಟ ಆಡಿಸುವಿಯಾ ಪರಮಾತ್ಮ. ಮಗನ ಮರಣದ ವಾರ್ತೆ ಕೇಳಿ ಬಂದಿತು, ಇದೇ ನೀರಿನಲ್ಲಿ ಮುಳುಗುವಂತಾಯಿತು. ಪಾಂಡವರು ಕೈವರಿದ್ದು ವ್ಯರ್ಥವಾಯಿತು.
ತಿಳಿಯದಂತಾಯಿತು ಏನು ಮೋಸವಾಯಿತು ಹೇ ಮಾಧವ ಕೊಂಡು ಹೋಯಿತು ಎನ್ನ ಜೀವ ಏನು ಮೋಸವಾಯಿತು ಹೇ ಮಾಧವ ಅಯ್ಯೋ ಶಿವ ಶಿವ ಇದು ಏನು ದುರ್ಭವ ಶಕಟ ವಿಗದಲ್ಲಿ ಮಕುಟವರ್ತನನಾದ ಅಭಿಮಾನ್ಯವನ್ನು ಕೌರವರ ಬಲ ನಿಖರದೊಳಗೆ ಮರಣವಾದನೆಂದು ಆಕಾಶವಾಣಿ ಧ್ವನಿಯಾಯಿತೆ ಅಯ್ಯೋ ಹರ ಹರ ಅಯ್ಯೋ ಹರ ಹರ ಘಾಸಿಯಾದನೇ ಮಗನು ಘಾಸಿಯಾದನೇ ಕಟ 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 ಕಟವಿನ್ನೇನಿದೆ ಎನ್ನ ಸಂತೋಷ ಸಾಗರವೆಂಬುದು ದಿವಸದಾಗಿ ಹೋಯಿತೆ ತತ್ಕಾರಣ ಕೇಶವ ಇದೇನೋ ಎನಗೆ ಒಮ್ಮಿಂದೊಮ್ಮೆ ಇಂಥ ಅಸದಳವಾದ ಶೋಕಾಗ್ನಿಗೆ ಉದಯಿಸಿತೆಂದು ಮಾಯಾವೇಶಿಯನ್ನು ಕೇಳಿದರೆ ಮರಮಾಚಿದನಲ್ಲ ಎನ್ನನ್ನು ಸಂಪೂರ್ಣ ನೀರಿನೊಳ್ ಮುಳುಗಿಸಿದನಲ್ಲ ಹೇ ಹಸುರಾರಿಯೇ ಏ ಹಸುರಾರಿಯೇ ನೀರಿನೊಳಗೆ ಉಸಿರಾಟದಂತೆ ಹೇತಕ್ಕೆ ಮುಳುಗಿರುವೆ ಹೇಳು ಹೇಳು ಇನ್ನೇನಿದೆ ಇನ್ನೇನಿದೆ ಎನ್ನಯ ಮಗನ ವ್ಯಸನವು ಸಂಕಟಿಸಿತು ಈ ಜನ್ಮವೇ ಸಾಕು ಸಾಕು ಲೋಕೇಶ ಲೋಕೇಶ ಎನ್ನನ್ನು ಇಲ್ಲಿಗೆ ಕರೆತಂದು ಮಾಡಿದೆಯಲ್ಲೋ ಎನ್ನ ಮಗನನ್ನು ಮೋಸ ಪಾರ್ಥ ಪಾರ್ಥ ಸುಭದ್ರಿಕಾ ಅಂತನೇ ಪಾರ್ಥ ಹೇಳಿದೋ ಮೌನ ಸಲ್ಲದೋ ಬಂದಾರಿಗೆ ನಿರುವುದು ನಿನ್ನ ರಕ್ಷಿಸಲು ನಾನಿರುವೆನು ಪಾರ್ಥ ಹೇಳಿದೋ ಮೌನ ಸಲ್ಲದೋ ಬಂದಾರಿಗೆ ನಿರುವುದು ನಿನ್ನ ರಕ್ಷಿಸಲು ನಾನಿರುವೆನು ಪಾರ್ಥ ಹೇಳಿದೋ ಮೌನ ಸಲ್ಲದೋ ಬಂದಾರಿಗೆ ಇರುವುದು ನಿನ್ನ ರಕ್ಷಿಸಲು ನಾನಿರುವೆನು ಗಮಕೆ ಚಿರಕಾಲ ಮಹಿಮನು ಜಗದೋದ್ಧಾರಕ ಜಗಯಾಗಿ ಇರುವನು ನಿಜ ಮಗಮಕೆ ಚಿರಕಾಲ ಮಹಿಮನು ಜಗದೋದ್ಧಾರಕ ಜಗಯಾಗಿ ಇರುವೆನು ಬೆಂಬಲ ನಾನಿರಲು ಬಂದ ಬರವೇನು ಬೆಂಬಲ ನಾನಿರಲು ಬಂದ ಬರವೇನು ತುಂಬಿದ ಅಂಬುದಿ ದಳದಾಯಿಸುವೆನು ತುಂಬಿದ ಅಂಬುದಿ ದಳದಾಯಿಸುವೆನು ಪಾಠ ಏನಿದೋ ಮೌನ ಸಲ್ಲದೋ ಬಂದಾರಿಗೆ ನಿನ್ನ ರಕ್ಷಿಸಲು ನಾನಿರುವೆನು ಪಾಠ ಏನಿದೋ. 「
ಆಹಾ, ಇದೇನು ಚೋಚವೋ ಕುಂತಿಪುತ್ರನಾದ ಪಾರ್ಥನೆ. ನಾವೀರ್ವರು ಈ ಕೊಳದಲ್ಲಿ ಸ್ಥಾನವನ್ನು ಕೈಯುವ ಸಮಯದಲ್ಲಿ ಬೆಕ್ಕಿಸುತ್ತಾ ದುಃಖಿಸುವುದಕ್ಕೆ ಕಾಣವೇನು ಪೇಳು ಬೇಗನೆ. ನಿನ್ನ ಮುಖಾರವು ಕಂದಿ ಕಣ್ಣುಗಳು ಕಂಬನೆ ಕರೆಯುವುದಕ್ಕೆ ಕಾರಣವೇನು? ನಿನಗೆ ದಾವಕ್ಕೊಂದು ಬಾರದಂತೆ ಕಾದುಕೊಂಡು ಬಂದಿರುವನು ನಾನು. ಅದೇನು ನಿನ್ನ ಮನಸ್ಸಿನ ಸಂಶಯವು ಎನ್ನ ಮುಂದೆ ಪೇಳು ವಿಂದ್ರತನಯ ನಾನು ಇರುವ ತನಕ ನಿನಗೆ ಬಂದಿರುವುದೇನು ಭಯ? ಪಾರ್ಥನೆ, ಏನು ಮಗನು ಹಾಗೆಯ ಪದ್ಮವಿಗದಲ್ಲಿ ಮಡಿದ ನಂದು ಗಗನತ್ತನೆಯು ಕೇಳಿಸಿದ ನನಗೆ ಕೇಳಿಸಲಿಲ್ಲವಲ್ಲ ಅರ್ಜುನ? ಎನ್ನ ಹೃದಯದೊಳ್ಳು ಪುಗಿಲ್ಲೆಂದು ದಿಕ್ಕಂಪಾಯಮಾನವಾಯಿತು ಎನ್ನ ಮನಸ್ಸಿಗೆ. ಹೇ ಕೃಷ್ಣ, ಮಗನನ್ನು ಕಾಣಲಾರನೆಂದು ದೃಗಗಳಲ್ಲಿ ಮಿತಿ ಮೀರಿ ಕಣ್ಣೀರು ಸುರಿಸುತ್ತಲಿದೆ. ಗಳಿಗೆ ಬಾಲಕನ ಮೋಹವು ನೆನೆದು ಜಠರದಲ್ಲಿ ಸೋಗಾಗ್ನಿಯು ಅವರಿಗೆ ದೂರ ಸೋಸುತ್ತಲಿದೆ. ಜಗದಡಿಯದೆ ಕಲಿಪಾರ್ಥನೆ, ನಗು ಮುಖದ ಮಗುವಿನ ಕಳೆದುಕೊಂಡು ಹೊರಗಳಿಗೆ ನಾನ್ ಜೀವಿಸಲಾರೆನೋ ಖಗರಾಗಮನನೇ. ಭೂಭಾಗಗೋಸ್ಕರ ಕೌರವರೊಡನೆ ಕಾದಾಡಿ ಗಜನಗರವನ್ನಾಳಲಾರೆನೋ. ಪುತ್ರ ಶೋಕವಂತನಾಗಿ ಸಾರ್ಥಕವಿಲ್ಲದ ಒಳಗ ಪುಟ್ಟಿಯ ಮೇಲೆ ನಾಗಿರಲಾರೆನು. ಕೃಷ್ಣ, ಸಕಲವು ನೀನರಿತು ಕೌರವನ ಬಲ ನಿಖರದೊಳಗೆ ಸುಕುಮಾರನೆಸಗುವ ವಿತ್ತದ ಸಂಗತಿಯ ಮಾತ್ರ ಎನ್ನ ಮುಂದೆ ಉಸಿರಿದ್ದರೆ ಕೃಷಿಗೆ ಬೆಂಬಲವಾಗಿ ನಾನು ಹೋಗಿ ಹೆಸರಿಲ್ಲದಂತೆ ಮಾಡಿ ಶಿವ ಶಿಶುವು ನಮ್ಗೆ ಆಸೆ ಪಡದಂತೆ ಕರೆದುಕೊಂಡು ಬರುತ್ತಿದ್ದನಲ್ಲ. ನಿನ್ನ ಮಾಯವು ಮಾತ್ರ ಎನಿಗೆ ತಿಳಿಯಲಿಲ್ಲವೋ ಗೋಪಾಲ. ಅಭಿಮಾನ್ಯವನ ಪ್ರಾಣಕ್ಕೆ ನೀನೇ ಮೂಲ. ಅರ್ಜುನ, ನಿನಗೆ ಕೇಳಿ ಅಜ್ಞಾನ, ಎಲ್ಲಿಗೆ ಹೋಗಿತು ನಿನ್ನ ಸುಜ್ಞಾನ ದಿನ. ಜನಾರ್ದನ, ಅರ್ಜುನ, ಜನಾರ್ದನ, ಅರ್ಜುನ, ನಿನಗೆ ಕೇಳಿ ಅಜ್ಞಾನ, ಎಲ್ಲಿಗೆ ಹೋಗಿತು ನಿನ್ನ ಸುಜ್ಞಾನ ದಿನ. ಅರ್ಜುನ, ನಿನಗೆ ಕೇಳಿ ಅಜ್ಞಾನ, ಎಲ್ಲಿಗೆ ಹೋಗಿತು ನಿನ್ನ ಸುಜ್ಞಾನ. ಜನಾರ್ದನ, ಚೆನ್ನಾಗಿ ಹೇಳು. ನಾವು ವೀರರು ಇಲ್ಲದ ಸಭೆಯಲ್ಲಿ, ನಾವು ವೀರರು ಇಲ್ಲದ ಸಮಯದಲ್ಲಿ ನಿನ್ನಯ ಕರುಳಾನು. ನಿನ್ನಯ ಕರುಳಾನು ಸುರಗೆ ಪೂರ್ಣ ವರ್ತಮಾನವನ್ನು ಅರಿಯಲು ನಾನು. ಸುರಗೆ ಪೋದ ವರ್ತಮಾನವನ್ನು ಅರಿಯಲು ನಾನು. ಕೂಲಿಯಿಲ್ಲದ ಕಾರ್ಯರಥವನ್ನು ಚೆನ್ನಾಗಿ ಹೇಳು. ಕೂಲಿಯಿಲ್ಲದ ಕಾರ್ಯರಥವನ್ನು ಒಡೆಯುವೆನೋ ನಾನು. ಒಡೆಯುವೆನೋ ನಾನು. ಭಯಗಟ್ಟಗಳೆಲ್ಲ ನಾನು
ಅರ್ಜುನ ನಿನಗೆ ಕೇಳಿ ಅಜ್ಞಾನ ಎಲ್ಲಿಗೆ ಹೋಗಿತು ದಿನ ಸುಜ್ಞಾನ ದಿನ ಅರ್ಜುನ ಅರ್ಜುನ ಜನಾರ್ದನ ಅರ್ಜುನ ಜನಾರ್ದನ ನಿನಗಿಂತಹ ಜ್ಞಾನವು ಎತ್ತಲಿಂದ ಬಂದಾವರಿಸಿತೋ ಎನ್ನ ಮಗನಿಂದಲೇ ಬಂದಿತು ಪರಮಾತ್ಮ. ಪ್ರಾಜ್ಞನಂದರಿಸಿದ ನಿನ್ನ ಸುಜ್ಞಾನವಲ್ಲಿಗೆ ಎತ್ತ ಹೋಯಿತು ಎನ್ನ ಕಂದನಿಂದಲೇ ಹೋಯಿತು ಶ್ರೀಹರಿ. ನಾ ವೀರವರವಿಲ್ಲದ ಸಮಯದಲ್ಲಿ ನಿನ್ನ ತರುಳನು ಕೌರವರೊಡನೆ ದಾತುರನಾಗಿ ಹೋದ ವರ್ತಮಾನವು ಬೇರೆಂದರೆ ನಾನೇನೆಂದು ಪೇಳಲಿ. ಅರಿಯದವನ ಮೇಲೆ ಬರಿದೇ ನಿಟ್ಟದ ಬಾರದವರೆಯನ್ನು ಓರಿಸುವೆಯಾ, ನೀನು ಮರಳದವಂತೆ ನನ್ನ ಮೇಲೆ ಬೇಸರಗೊಳ್ಳುವೆಯಾ? ಪಾರ್ಥ ಜಗತ್ಕರ್ತ ಕೂಲಿ ಇಲ್ಲದ ಕಾಲಿ ನಿನ್ನ ರಥವನ್ನು ಹೊಡೆದು ಕಾಲಾರಣೆಯನ್ನು ಮಾಡುವ ಆಳಿಗೆ ಇಂತಹ ಕೀಳು ಮಾತುಗಳನ್ನು ಆಡಬಹುದೇ? ನಿಮ್ಮ ಕಷ್ಟಗಳೆಲ್ಲ ಪರಿಹರಿಸುವುದಕ್ಕಾಗಿ ಬಿಟ್ಟು ದುಡಿಯುವನ ಮೇಲೆ ಬಿಟ್ಟೊಂದು ಕೋಪ ವ್ಯಾತಕ್ಕೆ ಪಾರ್ಥ. ಅಭಿಮಾನಿನ ಸಂಗತಿ ಕಾಣದವನನ್ನು ನಿನ್ನ ಕಣ್ಣಲ್ಲಿ ನೋಡಿ ನೋಡಿ ನೀನು ಹಾಡುವ ಮಾತಲ್ಲ ವ್ಯರ್ಥ. ಹುಲ್ಲಲೋಚನೆ ನಿನ್ನ ಮಹಾಯಾಜಾಲದ ಗುಣವಲ್ಲ ನಾಂಬಲ್ಯನೋ ಬೇಗನೆ. ನೀನೇನು ಬಲ್ಲೆಯೋ ಧನಂಜಯನೇ? ನೀನು ಬಾಲಕನಾಗಿರುವಾಗಲೇ ತಂದೆ ತಾಯಿಗಳನ್ನು ಸೆರೆಮನೆಯಲ್ಲಿಟ್ಟು ವಾಸ ಮಾಡಿಸಿದೆ. ನಿನ್ನ ಸೋದರ ಮಾವನಾದ ಕಂಸಾಸುರನ ಪ್ರಾಣವನ್ನು ಕಳೆದೆ. ನಿಜ ನಿಜ. ಭಾವ ಮೈದುನನಾದ ರುಕ್ಮಾಂಗದನ ಪ್ರಾಣವನ್ನು ನಿನ್ನ ಅಣ್ಣನಾದ ಬಲರಾಮನ ಕಡೆಯಿಂದ ಹೊಡಿಸಿದೆ. ಇದು ನಿಜ ಫಲ್ಗುಣ. ಆಡದ ತಾಯಿಯಾದ ರೇಣಿಗೆ ತಲೆಯನ್ನು ಕೊಡಲಿಯಿಂದ ಈಕೋ ಈ ಪಡಿವಿಗಿಳಿಸಿದೆ. ಇಂದ್ರೇಶನೇ ಮಾಡ್ತಾನೆ ಕೇವಲ ಬಂಧುಗಳಿಗೆ ಮಹಾ ಮೋಸಗಾರಿಕೆಯನ್ನು ಮಾಡಿದಂತ ಮಹಾ ಮಗಿಮನು ನೀನು. ಕೋಚಿತ ಸೋದರಳಿಯನಾದ ಅಭಿಮಾನ್ಯವನನ್ನು ಉಳಿಸುವೇನೋ ಮುರಹರಿ. ಮುರಹರಿ ದಾರಿಗೆ ತಿಳಿಯದು ಓದಿದ್ದಕ್ಕ ಬಿಡದ ದಾರಿ ಬೇಡ. ಧನಂಜಯ ನನ್ನ ಮನದ ಎನ್ನಾಯ ಮೇಲಿನ ಸಂಶಯವ, ಎನ್ನಾಯ ಮೇಲಿನ ಸಂಶಯವ. ಬೇಡ ಧನಂಜಯ ನಿನ್ನ ಮನದ ಎನ್ನಾಯ ಮೇಲಿನ ಸಂಶಯವ, ಎನ್ನಾಯ ಮೇಲಿನ ಸಂಶಯವ. ಯಾದಕ್ಕೆ ನೀನು ಗೌವಾರ ಮಾಡಿದೆ ಫಲ್ಗುಣನೆ, ನನ್ನ ಕೇಳೋ ಮೈದುನನೆ. ಬೇಡ ಧನ್ಯಯ್ಯ ನಿನ್ನ ಮನದ ಎನ್ನಾಯ ಮೇಲಿನ ಸಂಶಯವ, ಎನ್ನಾಯ ಮೇಲಿನ ಸಂಶಯವ, ಎನ್ನಾಯ ಮೇಲಿನ ಸಂಶಯವ. ಕಡುಗಲಿಯಾದ ಪಾರ್ಥನೆ, ಜಗತ್ಕರ್ತನೇ, ಬಿಡು ನಿನ್ನ ಬಿಡುನುಡಿಗಳನ್ನು ಬೇಗನೆ. ಅದೇತಕ್ಕೆ ಪರಮಾತ್ಮ ಜಡಮತಿ ಸೋದರ ಮಾವನಾದ ಕಂಸನನ್ನು ಈ ಪರ್ವತಕ್ಕೆ ಹೊಡೆದು ಕೆಡಿಸಿದನು. ಪಾರ್ಥ, ಜಗತ್ಕರ್ತ ಸೊಕ್ಕಿನಿಂದ ಕಾಳಗಕ್ಕೆ ಬಂದ ರುಕ್ಮಾಂಗದನ ಪ್ರಾಣವನ್ನು ಅಣ್ಣನಾದ ಬಲರಾಮನ ಕೈಯಲ್ಲಿ ಚಿಲಿಕಿಸಿದನು. ಬಂಧು ಬಾಂಧವರನ್ನು ಅತಿಥಿವನೊಂದಾಡಿದರೂ ನನಗೆ ಚಿಂತೆ ಇಲ್ಲ. ಹೌದೇ ಪರಮಾತ್ಮ, ನಿನ್ನ ತಾತನಾದ ಕಲಿಬೀಚುಡಿನ ಕಾದಾಡಿ ನೀನೇತಕ್ಕೆ ಆತನನ್ನು ಸಂಹಾರ ಮಾಡಿದಿ. ನಿನ್ನ ಪಾದ ಅಂತಃಕರಣದಿಂದ ಸಂಹಾರ ಮಾಡಿರುವನು ಶ್ರೀಹರಿ. ನಿನ್ನ ತಂದೆಯಾದ ಇಂದ್ರನ ಕಾಂಡವನವನ್ನು ನೀನೇತಕ್ಕೆ ದಗ್ಧಯಿಸಿದಿ. ದಗ್ಧಿಸಿದಿರುವ ಮಾಧವ, ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನು?
ಆವೇಶ ಮುಗಿದಾಕ್ಷಣವೇ ದಾರಕಡೆಯಿಂದ ಮರಣವಿದೆಯೋ ಅದನ್ನು ತಪ್ಪಿಸುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅವರವರ ಕರ್ಮಾನುಸಾರವಾಗಿ ವಾರಿಜೋತ್ ಭವನ ಬರದ ಲಿಖಿತಕ್ಕೆ ದಾರ ಮಾಡುವುದೇನಿದೆ? ಅಭಿಮಾನಿನ ಸಂಗತಿ ಧರ್ಮಜನಲ್ಲಿಗೆ ಹೋದರೆ ನಿಧಿವಾಗಿ ತಿಳಿಯಬಹುದು. ಗಾಂಡಿವಿ ಬಿಡು ಬಿಡು ಯಾತಕ್ಕೆ ಯೋಚನೆ ಮಾಡುವಿ? ಅಜ್ಞಾನವೆಂಬ ಅಂಧಕಾರಕ್ಕೆ ಸುಜ್ಞಾನವೆಂಬ ಸೂರ್ಯೋದಯನಾದ ಮುರಹರ ಕ್ಷೀರಾದ್ಯೋಳು ಉದ್ಭವಿಸಿದ ನೀನು ನಿಜ ಲಕ್ಷ್ಮೀವರ. ಅದೇನು ಹೇಳು ಸುಭದ್ರಿವರ? ನೀನು ಭುವನ ಕುಕ್ಷಿಯಾಗಿಯೂ ಜಗದ್ಭಾಪಕನಾಗಿಯೂ ಸರ್ವಂತರಯಾಮಿಯಾಗಿಯೂ ವೇದಗಳಿಗೆ ಸಿಲುಕದ ಮಹಾ ಮಹಿಮನಾಗಿಯೂ ನಿನಗರಿಯದ ಕಾರ್ಯದಾವದು ನೀನಿಲ್ಲದಿದ್ದಡೆ ಈ ಜಗತ್ತೆಲ್ಲಿಗದು. ನಾರಾಯಣ ಅರ್ಜುನ, ಜಗತ್ ಜೀವ ಜಾಲಂಗಳಿಗೆ ಸೂತ್ರಧಾರಕನಾಗಿ ವೈರಿಗಳ ಕಡೆಯಿಂದ ಅಭಿಮಾನ್ಯವನನ್ನು ಕೊಲ್ಲಿಸಿ ಅಯ್ಯೋ ಎನ್ನ ಮುಂದೆ ಬೇಡವಿಯಾ ಏನು ಕಾಣದವನಾಗಿ ಕೃಷ್ಣ ನಿನ್ನಳಿಯನಾದ ಅಭಿಮಾನ್ಯವನ ಉದಾರ್ಯ ಧೈರ್ಯ ಗಾಂಭೀರ್ಯ ಚಾತುರಾದಿಗಳನ್ನು ನೆನೆಸಿಕೊಂಡರೆ ಅಯ್ಯೋ ಕಣ್ಣುಗಳು ನೀರು ತಮ್ಮಷ್ಟಕ್ಕೆ ತಾವೇ ಕೈತರು. ಅವನ ಮುಖಾರವಿಂದ ನೋಡದ ಇರಲಾರೆನೋ ನಾನೊಂದು ಕ್ಷಣವು. ನಾರಾಯಣ ಅರ್ಜುನ, ನಿನ್ನಿನ ದಿನ ರಾತ್ರಿ ಪಂಥಿ ಪೋಷಣ ಕಾಲದಲ್ಲಿ ಅಪ್ಪ ಅಪ್ಪ ಕಪಟ ನಾಟಕನಾದ ಶ್ರೀಹರಿಯ ಮಾತು ಮಾತ್ರ ನೆಂಬಬೇಡವೆಂದು ಹೇಳಿದನಲ್ಲ ಅವನು ಮಾತು ಮಾತ್ರ ಈಗ ಎನಿಗೆ ಸಹಜವಾಗಿ ತೋರಿತಲ್ಲ. ಅಯ್ಯೋ ಅಂತ ಸುಕೂಸನ್ನು ಕಳೆದುಕೊಂಡು ಬಳಿರೇ ಕೌರವರೊಡನೆ ಕಾದಾಡಿದರೆ ಬಂದ ಭಾಗ್ಯವೇನಿದೋ ರುಕ್ಮಣೀನಾಥ. ಸತ್ಯನಿಧಿಯಾದ ಧರ್ಮಜನಲ್ಲಿಗೆ ರಥವೇರಿ ನಾಂ ಬರಲಾರೆನೋ ಸರ್ವತಾ. ಪಟಲಂಬ ವಾರೆನ ಕದಂಬಕ್ಕೆ ಇಂಬು ಕಳೆದ ಕುಂಬತ್ತಲಂಬ ಭೇದಿಸಿ ಹಂಬರಕ್ಕೆ ಬಂದ ಬಲಿಗೆ ಮುಖ ರಾಜನಂತೆ ಮೆರೆಯುವ ಕಡಲ ಪ್ರಜದನಾದ ಧನಂಜಯನೇ ನಿನಗಿಡೀತ್ಯಾರೋ ಮಂದಮತಿಯು ಮೇಲಕ್ಕೆ ಹೇಳು ಬೇಗನೆ. ಧೃತಿಗುಂದದ ಇಮಲಮತಿ ವಿತನಾದ ಧರ್ಮಜನಲ್ಲಿಗೆ ಹೋದರೆ ಸುತಂತ್ರ ಸ್ಥಿತಿ ತಿಳಿಯಬಹುದು. ಬಾ ಅರ್ಥವೇರು ವೃತ್ತಿಪರನಿಗೆ ಅತಿಥಿವ್ರತಿ ಪೋಗಲು ಉತ್ತುತ್ತನಾಗೋ ಇಂದ್ರಚಂಜಾತ ರಿಪಿಗುಲೋತ್ಕರ್ಪ ನಿರ್ಮಿತ ಅಂಬುಜಾಕ್ಷನೇ ಕಲಿಪಾರ್ತನೇ ನಿನ್ನ ಹಳ್ಳಿಯನಾದ ಅಭಿಮಾನ್ಯವನ್ನು ಕುಂಬಿಣೀಶ್ವರಡನೆ ಕಾದಾಡಿ ಕರಂಬುಜಂಗಳು ನಿಂತ ಕಾಲದಲ್ಲಿ ಅಯ್ಯೋ ಎನ್ನನ್ನು ಮಾತ್ರ ಎಷ್ಟು ನೆನೆಸಿಕೊಂಡನು, ಎಷ್ಟು ನೆಪಗೊಂಡು ಕಣ್ಣೀರು ಸುರಿಸಿದನು, ಎಷ್ಟು ಮನನೊಂದು ಮರಿಗಿದನೋ ಏನು. ಸೋದರ ಭಾವನಾದ ನನ್ನನ್ನು ಕೂಡ ಎಷ್ಟು ನೆನೆಸಿಕೊಂಡನೇನೋ ಪಾರ್ಥ. ಅಯ್ಯೋ ಅಭಿಮಾನ್ಯವೇ, ನಿನ್ನ ಪ್ರಾಣ ಹರಣ ಗಳಿಸಿದವನ ಶಿರವನ್ನು ಗಗನಾಂತರದಲ್ಲಿ ಆಡಿಸಲೇ ಕುರುಬಲವಲ್ಲ ಸುಟ್ಟು ಸುರೆ ಮಾಡಿಬಿಡಲಿ. ಅಯ್ಯೋ ಎಷ್ಟು ಒಡೆದುಕೊಂಡರೆ ಹತಭಾಗ್ಯನಾದನು ಕೃಷ್ಣ, ನಾನು ಮಾತ್ರ ಹತಭಾಗ್ಯನಾದನು. ಇರಲಿ ನೋಡೋಣ. ವಿದೃಷ್ಟನಲ್ಲಿಗೆ ಮಾರುತನಿಗಿಂತ ಮಿಗಿಲೆನಿಪ ಭುಜಬಲವರ್ಧಂಗನ ರಂಜಿ ಪರದವನ್ನು ಬಿಡುವ ಕೇಳೋ.
ಪೂರ್ವ ದೇಶಿಯಾದ ವೀರಭಿಮಾನ್ಯನ ಪೂರ್ವ ದೇಶಿಯಾದ ವೀರಭಿಮಾನ್ಯನು ಜಗದಾಯುವದಲ್ಲಿ ಕೊಲ್ಲಿಸಿದೆನು ಜಗದಾಯುವದಲ್ಲಿ ಕೊಲ್ಲಿಸಿದೆನು ಎನ್ನಯ ಆಟವು ಬೇರಿತು ಎನ್ನಯ ಆಟವು ಬೇರಿತು ಇನ್ನು ಪಟುಮಟ ಸುಭಾಟ ಕುಲೋ ತಮನೆ ಪಟುಮಟ ಸುಭಾಟ ಕುಲೋ ತಮನೆ ಪಟುಮಟ ಸುಭಾಟ ಕುಲೋ ತಮನೆ ಪಟುಮಟ ಕುಲೋತ್ತಮನಾದ ಸೂತನೆಯನ್ನ ನಟವು ತೀರಿತು ಹಿಂದಿಗೆ ಬೇಗನೆ. ಹೌದು ದೇವ. ಪೂರ್ವ ದೇಶಿಯಾದ ಅಭಿಮಾನ್ಯನನ್ನು ಪದ್ಮಯುಗದಲ್ಲಿ ಕೊಲ್ಲಿಸಿದ ಸಂಗತಿಯನ್ನು ಪಿತನಾಥ ಪಾರ್ಥನಿಗೆ ತಿಳಿಸಿದನು. ಮುಖ್ಯವನ್ನ ಕಾರ್ಯವು ನೆರವೇರಿತಿನ್ನು ಅಳಿಯನಾದ ಅಭಿಮಾನ್ಯನನ್ನು ಉಳಿಸಬಾರದೆಂಬ ಎನ್ನ ಮನದರಿಕೆ ಇಂದಿಗೆ ಕೈಗೂಡಿತು. ಮುಂದೆ ಅವರೊಡನೆ ತೊಂದರೆ ಎಂಬ ಸಂಶಯವು ನಿಂತಿಗೆ ನಿವಾರಣೆಯಾಯಿತು. ಹೌದು ದೇವ. ಇಂದ್ರ ಸಂಜಾತನಾದ ಅರ್ಜುನನನ್ನು ಧರ್ಮಜನಲ್ಲಿಗೆ ಕರೆದುಕೊಂಡು ಹೋಗಿ ಪುತ್ರ ಶೋಕವನ್ನು ಬಿಡಿಸುವೆನು. ಮುಂದೆ ಕೌರವಾದಿಗಳನ್ನು ಸಂಹಾರ ಮಾಡುವುದಕ್ಕೆ ಪ್ರಯತ್ನ ಮಾಡುವೆನೋ ಸಾರಥಿ, ಹೇಗಿರುವುದು ನೋಡ ಎನ್ನ ಇಕ್ಕಿ. ಅದೇ ಪ್ರಕಾರವಾಗಲಿ ದೇವ. ಕಮಲದಳ ನೇತ್ರನೇ ಕಲಿಪಾರ್ತನೆ, ನಾವು ಸಮರಂಗವಂ ಹಾಡಿ ಬರುವ ಸಮಯದಳು ಕ್ರಮವಾಗಿ ಅಭಿಮಾನ್ಯನ ಬಂಧನ ಸಂದನವನ್ನು ಆರೋಹಿಸಿ ಶರೀರದಳು ಮೂಡಿದ ಗಾಯಂಗಳಂ ಕಂಡು ಮನಮುರುಗಿ ಮಾತನಾಡಿಸಿ ಎನ್ನವನು ಬೇಸರವನ್ನು ತರ ಹರಿಸುವ ತರಳನು ಹಿಂದೇದಕ್ಕೆ ಬಾರದೀನು. ಅಯ್ಯೋ ನಾನು ಮಂದ ವಾಕ್ಯನಾದೆನು. ಕಂದನಾದ ಅಭಿಮಾನ್ಯವನನ್ನು ಕುಂಬಿಡೀಶರಾದ ಆ ಪಂಡ ಕೌರವರು ಕೊಂದರೋ ಏನು ಎನ್ನ ಮನಸ್ಸಿಗೆ ಬಹು ಸಂದೇಹವಾಗಿ ತೋರುತ್ತದೋ. ಲಕ್ಷ್ಮೀಪತಿ ನಿನ್ನ ಕಲ್ಲ ಪಿಡಿದು ಪೇಳುವನು ಸ್ವಲ್ಪ ತಿಳಿಸು ಅಭಿಮಾನ್ಯವನ್ನ ಸಂಗತಿ. ಆಲಿ ಚೆನ್ನ ಮಗನ ಮೇಲೆ ಪಂಚ ಪ್ರಾಣ ನಿನ್ನಯ ತನಯನ ಸುಂದರ ಮುಖವನ ನಿನ್ನಯ ತನಯನ ಸುಂದರ ಮುಖವನ ಕಾಣದಂತೆ ಏನು ಎಳಲಿನ ಕಾಣದಂತೆ ಏನು ಎಳಲಿನ ಆಲಿ ಚೆನ್ನ ನುಡಿಯ ಪಲ್ಗುಣ ಅಂದನಾದ ಅಭಿಮಾನ ಸತೆಯರೊಡನೆ ಇರುವನೇನು ಧರ್ಮಜ ಕರ್ಕೊಂಬರಪ್ಪ. ಅಂದನಾದ ಅಭಿಮಾನ ಸತೆಯರೊಡನೆ ಇರುವನೇನು ಇಲ್ಲವೇ ಪತ್ತ ಯುವದ ಒಳಗೆ ಇಲ್ಲವೇ ಪದ್ಮ ಯುವದ ಒಳಗೆ ಮರಣವಂತಿಯನೇನು ಪರಮಾತ್ಮ ನನಗೆ ತೇಜಿದ್ದಿ ಹೇಳುವನು ಪಲ್ಗುಣ. ನಿನಗೆ ತೋಚಿದರೆ ಈಗ ಮಾಡನ್ನು ಹೇಳುವನು ಶ್ರೀಹರಿ. ಮರಣವಂದಿಯನೇನು ಅಲ್ಲಿ ಚೆನ್ನ ನುಡಿಯ ಪಲ್ಗುಣ ಮಗನ ಮೇಲೆ ಪಂಚ ಪ್ರಾಣ ಎನ್ನಯ ತನಯನ ಸುಂದರ ಮುಖವನ ಎನ್ನಯ ತನಯನ ಸುಂದರ ಮುಖವನ ಕಾಣದಂತೆ ಏನು ಹೇಳಲಿನ ಕಾಣದಂತೆ ಏನು ಹೇಳಲಿನ ಅಲ್ಲಿ ಚೆನ್ನ ನುಡಿಯ ಪಲ್ಗುಣ ನಾರಾಯಣ ಪಲ್ಗುಣ
ಫಲ್ಗುಣ ನಾರಾಯಣ, ನೀನು ಮಾತ್ರ ಮಗನ ಮೇಲೆ ಪಂಚಪ್ರಾಣ ಇರುವುದಿಲ್ಲವೇ ಪರಮಾತ್ಮ? ಕಾಣದ ನಿನ್ನ ಮಗನ ವರ್ತಮಾನವು ಪೇಳೆಂದರೆ ನಾನೇನೆಂದು ಪೇಳಲಿ? ನಿನಗೆ ತಿಳಿಯದ ಕಾರ್ಯವು ದಾವುದಿರುವುದು ಶ್ರೀಹರಿ. ನಿನ್ನ ಪುತ್ರರು ಮಿತ್ರರು ಕೂಡಿ ಹಾಟದಿ ಬರೆದು ನಿನ್ನನ್ನು ಮರೆತಿರುವೆ ನೀನು. ಇಲ್ಲವೇ ಪತ್ನಿಯರೊಡನೆ ಸುರದಾನಂದದಲ್ಲಿ ಮಗ್ನನಾಗಿರುವನೋ ಏನು? ಇಲ್ಲವೇ ಛತ್ರಗಳು ನಿರ್ಮಿಸಿದ ಚಕ್ರಬಿಂಬ ಕೋಟೆಯಲ್ಲಿ ಮರಣ ಹೊಂದಿರುವನು? ಅಯ್ಯೋ ಶ್ರೀಹರಿ, ಏನು ಮೋಸವನ್ನು ಮಾಡಿ ಕುಳಿತಿ. ಸಂಗತಿ ತಿಳಿಯಬೇಕಾದರೆ ಧರ್ಮಜನಲ್ಲಿಗೆ ಹೋದರೆ ತಿಳಿಯಬಹುದು. ಫಲ್ಗುಣ ಸುಭದ್ರಾದೇವಿಯ ರಮಣ ಮೂರಾಂತಕನೇ ಕಾಣದ ಹಿರಲಾರೆನೋ ಅಭಿಮಾನ್ಯವನ ಮಗವನ್ನು ಬೇಗನೆ. ಫಲ್ಗುಣನೇ ಸೋರಣಿ ತೊಲಗಿದ ಗಗನದಂತೆ ಪಂಕೆರೋಹವಿಲ್ಲದ ಸರಸಿಯನ್ನು ಕಂಡಂತೆ ಕೇಸರಿಯ ವಿರಲಾಪವಿಲ್ಲದ ಕಾನನದಂತೆ ಪರತತ್ವ ವಿಧಾನವನ್ನರಿಯದ ನರನ ವಿದ್ಯಾ ರಚನೆಯಂತೆ ಪುತ್ರನಿಲ್ಲದ ಮೇಲೆ ಈ ಸಂಪತ್ ಭರಿತವಲ್ಲ ಸುಡಬೇಕೆ? ಓ ಮುರಹರನೇ, ಫಲ್ಗುಣನೇ ಅಗೋ ಹತ್ತ ನೋಡು. ನೋಡಿದನು ಫಲ್ಗುಣ. ವೀರನಾರಿಯರು ವೀರರಿಗಾಗಿ ಜಯದುತ್ಥದ ಆರುತಿಯನ್ನು ತರುತಿಯರು. ಅಭಿಮಾನ್ಯವನಿಲ್ಲದ ಮೇಲೆ ಇವರ ಜಯದುತ್ಥದ ಆರುತಿಗಳ ದಾರಿಗೆ ಬೇಕು. ಅಚನೂಕು ಅಯ್ಯೋ ಮಗನೇ, ಅಯ್ಯೋ ಮಗನೇ, ನಿನ್ನ ಸಾಹಸಕ್ಕೆ ಒದಗದ ಎನ್ನ ಪಂಥ ಪರಾಕ್ರಮಕ್ಕೆ ಬೆಂಕಿಯನ್ನಚ್ಚಿ ಸುಡಲೇ. ಕರದೊಳ ಮೆರೆಯುವ ಉರುತರ ಮಾದ ಈ ಕೊಟ್ಟು ಪಟ್ಟದ ಎಂದು ಮುರುಗಿಸಾಡಲೇ. ಹೊಸದ ತಾಪಕ್ಕೆ ತಡೆಯಲಾರದ ಒಲಿರೇ. ಹೇಳುವ ಶಾಂತಿಯ ತಡೆಯದ ಒಲಿರೇ. ಗುಡಿಸಿ ಹೇಳುವ ಕೋಪಾತ್ಮರಕ್ಕೆ ತಡೆಯಲಾರದ ಒಲಿರೇ. ಈ ತಡೆಯನ್ನುಡೆ ಬಡಿಯರೇ. ಅಯ್ಯೋ ಅಯ್ಯೋ, ಎಷ್ಟು ಹೊಡೆದುಕೊಂಡರೆ ಭಂಗ ಫಲವೇನಿದೆ? ಛಡಜಾಕ್ಷನೇ, ಹೇಳಿಪಾರ್ತನೆ ನಿನ್ನೊಡಲೊಳಗೆ ಕಡು ಭೇದವನ್ನು ವಹಿಸಿ ನಾನ್ ಪಡೆದ ಮಗನನ್ನು ಕೌರವನ ಪಡೆಯೊಳಗೆ ಅಡಗಿಸಿದೆಯೇನೋ ಕಡಲ ಸೈನಿಲಿ. ನಿನ್ನ ಕಪಟವು ದಾರಿಗೆ ತಿಳಿಯದು. ಸಾಕು ಸಾಕು, ನಿನ್ನ ಸಹವಾಸವು ದೊಡ್ಡದು. ಶ್ರೀಕೃಷ್ಣರಾಯ, ಎನ್ನ ಮಗನನ್ನು ಮಾಡಿದೆಯಲ್ಲೋ ಅನ್ಯಾಯ. ಎಲ್ಲ ಸಾರಥಿ ನರನ ಕಡುದುಂಬಾನವು ರಂಜಿತ ಮೂರ್ಛೆಗದಲ್ಲ. ಈಗ ನನ್ನ ಯಾರೇನೆಂದರೂ ಚಿಂತೆ ಇಲ್ಲ. ಅರ್ಜುನನ ಕೋಪ ಜ್ವಾಲದ ರವಸಕ್ಕೆ ಭುವನ ಬ್ರಹ್ಮಾಂಡವು ಒಡೆಯಿತೆಂಬುವಂತೆ ಸುರನಗರಿ ನೊಡಿಗೆ ಸುರೇಶ್ವರನ ಹಿರಿಯನು ದಾರಿ ಎಂದು ಹರನಮ್ಮನದನು. ದಾತ್ರಿಯಂ ಪತ್ತ ಹಾದಿಶೇಷನು ತತ್ತರುಗೊಂಡನೋ ಏನು? ಮೃತ್ಯು ಪರಮೇಶ್ವರನ ಮರೆಮಕ್ಕಳೋ ಏನು? ಸುರ ನರ ಗರುಡ ಗಂಧರ್ವರ ಆದಿಗಳಲ್ಲ ಭಯಭ್ರಾಂತರಾದರೋ ಏನು? ಹೌದು ದೇವ. ಯಾವತ್ತು ರಾಜಾದಿ ರಾಜರು ತಮ್ಮ ತಮ್ಮ ಭೋಗ ಭಾಗ್ಯಗಳನ್ನು ಬಿಟ್ಟು ಎಪ್ಪಲಾಯನಕ್ಕೆ ಮೈಗೊಟ್ಟರು. ಸಾಕು ಸಾಕು, ವಿಧಿಷ್ಠನಲ್ಲಿಗೆ ಬಂದೆನು, ರಥವನ್ನು ಇಲ್ಲೇ ನಿಲ್ಲಿಸುವೆನು. ಹಾಗಲೇ ದೇವ. ಈ ಸಮಯದಲ್ಲಿ ಪಾಂಡವರಿಗೆ ಹೋಗುವುದು ನನಗೆ ಲೇಸಾಗಿ ತೋರದು. ಅರ್ಜುನನ ಕೋಪವು ಮೇರಿದೆಪ್ಪಿತು ಸಾರಥಿ. ನಾನು ಮೆಲ್ಲನೆ ವಿಂದಕ್ಕೆ ಸೆರೆದುಕೊಳ್ಳುವೆನು, ಜಾಗೃತಿ. ನಿನ್ನ ಇಷ್ಟದಂತಾಗಲಿ ಭೂಪತಿ. ಅಣ್ಣನಾದ ಧರ್ಮನಂದರನೇ, ಸೌಂದರ್ಯ ಹೃದಯದಿಂದಪ್ಪೋ ಎನ್ನ ಮನಕ್ಕೆ ಆನಂದವಂ ತೋರುವ ಕಂದನಂ ತೋರು. ಅಗ್ರಜ, ಶೌರ್ಯ
ಚಕ್ರದಿಯಿಂದ ಕರಸು ನೀನು ಪೌರ್ಣೇಂದ್ರ ಬಿಂಬದೋಳು ಒಪ್ಪು ಅಪರಿಮಿತ ಸಾಸ್ಯಾದ ರಿಪುಕುಲ ಅಂತಕನ ನಿಪುಣನ ಮಗವನ್ನು ತೋರಿಸು. ಅಗ್ರಜ, ಜಗತ್ ಜಗಿಸುವ ಮಗನ ಮಣಿರಥವೆಲ್ಲಿಯೇ ತಗಿಸುವ ಧನುರ್ಪದಪದಾಗಿಗಳಲ್ಲಿ ಒಂದಾದರೂ ಕಾಣವಲ್ಲವಲ್ಲೋ ತಿರುವನಂದನ. ಒಂದು ಮಾತನಾಡದ ಮೌನದಿಂದ ಕುಳಿತಿಯಲ್ಲೋ ಈ ಕ್ಷಣ. ಇನ್ನೇ ನೀರೇ ರಮಣ ಎರವಾದ ಮಗನು ಅಯ್ಯೋ ರಮಣ, ಇನ್ನೆಲ್ಲಿಯ ಮಗನು ಯಾವಾಗಿ ಹೋದನು ಕಾಂತ. ನಾನಿಲ್ಲದ ಸಮಯದಲ್ಲಿ ಕಣ್ಣನಿಗೆ ಭೋಗವನ್ನು ಕೊಟ್ಟವರದಾರು ಕಾಂತೆ. ಇಲ್ಲಿ ಕುಳಿತಿರುವನು ನೋಡು, ನಿಮ್ಮಣ್ಣನಾದ ಧರ್ಮರಾಯನು. ಧರ್ಮಜನಿಗೆ ಬಿಟ್ಟಿಯ ಮಗನು, ನಿನ್ನಗೆ ಬಿಟ್ಟಿಯ ಮಗನೇ ಹೇಗೆ? ಸನ್ನೋಪ ಅಭಿಮನ್ಯ ಮರಣವ ಜಿಹನೋ ಅಯ್ಯೋ ಕಂದನಾದ ಅಭಿಮನ್ಯು, ಎತ್ತ ಪಾದಿ ಎಲ್ಲಿ ಮಾಯವಾದಿ. ನಿನ್ನ ತಂದೆಯು ಬಂದು ಅತಿ ದುಃಖವನ್ನು ಪಡುತ್ತಿರುವನು. ನಿಮ್ಮ ತಂದೆಯ ಮುಂದೆ ನಿಂತು ಒಂದು ಮಾತನ್ನಾದರೂ ಆಡಬಾರದೆ. ಅಯ್ಯೋ ರಮಣ, ಇನ್ನೆಲ್ಲಿಯ ಮಗನು ಎರವಾಗಿ ಹೋದನು ಕಾಂತ. ಏನು ಅರಿಯದ ಮಗನಿಗೆ ನೇಮವನ್ನು ಕೊಟ್ಟು ಕಂದನನ್ನು ಗೋಳು ಕೊಡ್ತರು. ಅಯ್ಯೋ ರಮಣ, ಮಾಡಿಕೊಳ್ಳುವೆನು ಪ್ರಾಣದೃಢ. ಹೇ ಊಟರಾಜಮುಖಿಯಾದ ಮಡದಿ ಮಣಿಯೇ, ಕಟುದುರಬ್ಬರಾದ ಕೌರವರ ಬಡಹಡಿಗೆ ಬಿಡದ ಹೋಗುವನಂದು ಗಡಬಡಿಸಿದರೆ ಹುಡುಗನಿಗೆ ಬೇಡ ಒಂದು ಬೇಳುವುದು ಬಡದ ತಾಯಿಯ ಧರ್ಮವಲ್ಲವೇ? ಏ ಸುಭದ್ರಾ, ಇಂದು ಮುಂದು ನೋಡದ ಏನು ಹರಿಯದ ಕಂದನಿಗೆ ನೇಮವನ್ನು ಕೊಟ್ಟರಿ, ಸಿಂಹದಂತಿರುವ ಮಗನನ್ನು ದಂಡದ ರಾಯ ಲೆಕ್ಕದಬ್ಬಿದಿರಿ. ಎನಗೆ ಮಾತ್ರ ಇಲ್ಲದ ದುಃಖವನ್ನು ತಂದೊಡ್ಡಿದಿರಿ ಸುಭದ್ರಾ. ಎನ್ನ ಮನಸ್ಸಾಯಿತು ನೋಡು ಚಿದ್ರ. ಬಾಲನಿಲ್ಲದ ಮೇಲೆ ಬಾಳಿ ಫಲವೇನೋ ಅಂತೆ ಕಂದನನ್ನು ಕಳೆದುಕೊಂಡು ಹೇಗೆ ಜೀವಿಸಬೇಕು ಅಲ್ಲವ? ಸ್ವಲ್ಪ ಶಾಂತಳಾಗು ಸುಂದರಿ. ಹೇಗೆ ಶಾಂತಳಾಗಬೇಕು ಕಾಂತ? ಕಾಲ ಬರುವವರೆಗೂ ಶಾಂತಳಾಗಿರಬೇಕು ಸುಂದರಿ. ಹಾಳು ಜನ್ಮವ ಪಾಪ ಇಳಿಯೋಳಿರಲಾರೆ.
ಬಲನು ಗುಣಶೀಲನು ಕಾಲನ ಪರಿ ಸೇರಿದನು ಪ್ರಿಯ ಜ್ಞಾನ ಮಾಲನ ದಯವು ತಪ್ಪಿದೆ ಇನ್ನೇನಿದೆ ರಮಣ ಎರವಾದ ಮಗನೋ ಕಾಂತ ಕಾಂತಿ ಕಂದನು ಅಳೆದು ಹೋದನು ಇನ್ನೇನಿದೆ ನಮ್ಮ ಗತಿಯು ಹಾ ಕಲಿರು ಕೋದರರು ತಮ್ಮ ಹಾಳು ಹೊಟ್ಟೆಯನ್ನು ಒರೆದುಕೊಳ್ಳುವುದಕ್ಕಾಗಿ ಅಯ್ಯ ಕೌರವನೊಡನೆ ಕಾಳಗವನ್ನು ನೇಮಿಸಿಕೊಂಡು ಏನು ಅರಿಯದ ಮಗನಿಗೆ ನೇಮವನ್ನು ಕೊಟ್ಟು ಹೇಗೆ ಕುಳಿತಿರುವನು ನೋಡು ನಿಮ್ಮಣ್ಣನಾದ ಧರ್ಮರಾಯನು ಕಾಂತ ಕಾಂತಿ ಈಗಲಾದರೂ ನಿಮ್ಮಣ್ಣನ ಮನಸ್ಸಿಗೆ ತಣ್ಣಗಾಯಿತೆ ವಲ್ಲಭ ಅಲ್ಲವೇ ಕಂದನನ್ನು ಕಳೆದುಕೊಂಡು ಈ ಹಾಳು ರಾಜ್ಯವನ್ನು ಆಳುವುದಕ್ಕಿಂತ ಪ್ರಾಣತ್ಯಾಗ ಮಾಡಿಕೊಳ್ಳುವುದು ಲೇಸಲ್ಲವೇ ರಮಣ ಮಾಡಿಕೊಳ್ಳುವೆನು ಪ್ರಾಣಹರಣ ಅಯ್ಯೇ ಜಡದ ಗಂಧಿಯಾದ ಮಡದಿ ಮಣಿಯೇ ಪೋಟಯಿಬನಾದ ಧರ್ಮಜನ ಕಡದ್ರೋಗಿಗಳಾದ ಕೌರವರೊಡನ ಕದನ ಮಂಡಲಕ್ಕೆ ನಾಂಬಡದ ಮಗನಿಗೆ ನೇಮವನ್ನು ಕೊಟ್ಟನೆ ಅಯ್ಯೋ ಅಂತಃಕರಣ ಶೂನ್ಯನಾದನೆ ಹೌದು ಕಾಂತಿ ನಿಂತ ವೈರಿಗಳ ಶಿರವನ್ನು ಅಂತರದಲ್ಲಿ ಆರಿಸುವ ಪಂಥ ಪರಾಕ್ರಮಗಳು ನಾವಿದ್ದು ಏನು ಹರಿಯದ ಕೂಸಿಗೆ ಇಂಥ ಮೋಸವು ಬಂದೊದಗಿದೆ. ನಮ್ಮ ಪಂಥ ಪರಾಕ್ರಮವಲ್ಲ ಸುಟ್ಟು ಭಸ್ಮಕುತವಾಯಿತೆ ಕಾಂತೆ ಕುಡವಾಂತೆ ಕಂದ ನಿಲ್ಲದ ಮೇಲೆ ಮಂದ ಭಾಗ್ಯಳ ಕಾಂತ ಕಾಂತಿ ಚೆನ್ನಾಗಿ ಕೇಳು ಚೆನ್ನಾಗಿ ಹೇಳು ಸುಂದರಿ ಸಿಂಧು ಸುಂದು ಹೊತ್ತೇನು ಸುಂದರಾಂಗ ಕಂದನಗಲೇ ಬಾಳಲಾರೆನು ಇಂದ ಸಿಂಧ ಪುರೀಶ ಮನಿದ ಕಾಂತಿ ಕಂದನು ಅಳೆದು ಹೋದನು ಇನ್ನೇನಿದೆ ನಮ್ಮ ಗತಿಯು ಕಲಿರು ಕೋದರರು ತಮ್ಮ ಹಾಳು ಹೊಟ್ಟೆಯನ್ನು ಒರೆದುಕೊಳ್ಳುವುದಕ್ಕಾಗಿ ಅಯ್ಯೋ ಕೌರವನೊಡನೆ ಕಾಳಗವನ್ನು ನೇಮಿಸಿಕೊಂಡು ಏನು ಅರಿಯದ ಮಗನಿಗೆ ನೇಮವನ್ನು ಕೊಟ್ಟು ಹೇಗೆ ಕುಡಿತಿರುವನು ನೋಡು ನಿಮ್ಮಣ್ಣನಾದ ಧರ್ಮರಾಯನು
ಕಾಂತಿ ನೀನು ಚಂದನವನ್ನು ಆರೋಹಿಸಿ ಎತ್ತ ಹೋಗಿದ್ದರು ಅಮ್ಮ ನನ್ನ ತಂದೆ ಎತ್ತ ಹೋದನೆಂದು ಕೇಳುವ ಪುತ್ರರತ್ನವು ಇಂದಿಗೆ ರಣಮಂಡಲದ ಪಾಲಾಗಿ ಹೋದನಲ್ಲ ಕಾಂತಿ ಚಿಕ್ಕವನಾದ ಅಭಿಮನ್ಯುವಿಗೆ ಚಕ್ರಧರನಾದ ಮಹವನಿದ್ದು ವಿಕ್ರಮನಾದ ಪಿತ್ತನಿದ್ದು ಅಯ್ಯೋ ಅವನ ಪಾಲಿಗೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ ಸುಕುಮಾರನಾದ ಕನ್ನನ ಮೇಲೆ ಸಿಂಧು ಪುರುಷನ ಮುನಿದನೋ ರಮಣ ಮಾಡಿಕೊಳ್ಳುವೆನೋ ಪ್ರಾಣಹರಣ ಹೇ ಸುಭದ್ರಾ ಈ ಭುವನ ಬ್ರಹ್ಮಾಂಡವಲ್ಲ ನಡಬಗರಿಯಂತೆ ಕೊಡುಗಲಿಯ ನಾನಿದ್ದು ನಾ ಪಡೆದ ಮಗನಿಗೆ ವಿಂತ ಬೆಡರು ತೊಡಗಿದೆ ನಾನಿಲ್ಲದ ವೇಳೆಯನ್ನರಿದು ಅಣ್ಣಯ್ಯನು ಎನ್ನ ಮೇಲೆ ಇಂಥ ಮೋಸ ಕೃತ್ಯವನ್ನು ಎಸಗಿದ್ದೇನೆ ಏನು ಅರಿಯದ ಮಗನನ್ನು ವೈರಿಗಳ ಕೈವಶ ಮಾಡಿ ಬರಿದೆ ನರಿಗಳಂತೆ ಚಿಂತೆಯ ಮಾಡುತ್ತಾ ಉಳಿದಿರುವ ಧರ್ಮಜನೇ ಹಿರಿಯತನವು ಅಷ್ಟರೊಳಗಿರುವುದು ಇನ್ನಾದರೂ ನಿನ್ನ ಮನಸ್ಸಿಗೆ ತಣ್ಣಗಾಯಿತೇನೋ ಧರ್ಮರಾಯ ಮಾಡಬಾರದು ಇಂಥ ಅನ್ಯಾಯ ಭೀಮಾ